ಹಾಯ್ ಫ್ರೆಂಡ್ಸ್, ನಾನು ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಕೆಮ್ಮು ಕಫ ಆ ಥರ ಆಗಿರೋರಿಗೆ ಹೇಗೆ ಒಂದು ಮನೆಯಲ್ಲೇ ಮಾಡುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋವಂಥ ಉಪಾಯ ನೋಡ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ಈ ಕಷಾಯನ ನೀವು ರಾತ್ರಿ ಮಲಗುವಾಗ ಕುಡಿಬೇಕಾಗುತ್ತೆ. ಒಂದು ಮೀಡಿಯಮ್ ಸೈಜು 2 ಈರುಳ್ಳಿ ತಗೊಂಡು ನೀಟಾಗಿ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಕಟ್ಟು ಹೇಗಿರಬೇಕು ಅಂದರೆ ನಾವು ಕುಟ್ಟೋದಕ್ಕೆ ಅನುಕೂಲ ಆಗೋಗೆ ಚಿಕ್ಕದಾಗೆ ಕಟ್ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಹೊತ್ತು ನಾವು ಕುಟ್ಟಿನಲ್ಲಿ ಕುಟ್ಕೊಳ್ಬೇಕಾಗುತ್ತೆ. ಶುಂಠಿ 1-2 ಇಂಚು ಶುಂಠಿ ಬೇಕಾಗುತ್ತೆ. ಶುಂಠಿನೂ ಕೂಡ ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತು 2 ವೀಳ್ಯದೆಲೆ ಜೊತೆಗೆ 2 ಲವಂಗ, ಒಂದು 5-6 ಬೆಳ್ಳುಳ್ಳಿ ಬೇಕಾಗುತ್ತೆ. ಒಂದು 10 ಕಾಳುಮೆಣಸು ಅಷ್ಟು ಬೇಕಾಗುತ್ತೆ. 1-2 ಲವಂಗ ಹಾಕ್ಕೊಳ್ಬೇಕು ಅಷ್ಟೇ, ಜಾಸ್ತಿ ಏನಿಲ್ಲ. ಶುಂಠಿ ಇಷ್ಟನ್ನು ಹಾಕ್ಕೊಂಡು ಕುಟ್ನಿನಲ್ಲಿ ನೀವು ಕುಟ್ಕೊಳ್ಬೇಕಾಗುತ್ತೆ. ಮಿಕ್ಸಿ ಮಾಡಿಕೊಂಡ್ರೆ ಈ ಕಷಾಯಕ್ಕೆ ಅಷ್ಟು ಸರಿ ಬರಲ್ಲ. ಅದರಿಂದ ಈ ಥರ ಕುಟ್ನಿನಲ್ಲೇ ಕುಟ್ಕೊಂಡ್ರೆ ಕಫ ಮತ್ತು ಕೆಮ್ಮಿಗೆ ನಿವಾರಕವಾಗಿ ಈ ಔಷಧಿನ ಮಾಡ್ಕೊಳ್ಬೋದು. ಹೇಗೆ ಅಂತಂದರೆ ನೋಡಿ, ಈ ಥರ ಕುಟ್ಕೊಳ್ಳಿ. ಈಗ ಈರುಳ್ಳಿನ ಹಾಕ್ಕೊಂಡು ಕುಟ್ಕೊಳ್ಬೇಕು. ಚೆನ್ನಾಗಿದು ಮ್ಯಾಶ್ ಆಗಬೇಕು, ತೀರಾ ಫೈನ್ ಪೇಸ್ಟ್ ಆಗಲ್ಲ, ತರಿಯಾಗಿರುತ್ತೆ. ಆವಾಗ ನಮಗೆ ಒಂದು ಕಾಫಿ ಸೋಸೋದು ಬರುತ್ತೆ ನೋಡಿ, ಟೀ ಕಾಫಿ ಎಲ್ಲ ಸೋಸ್ತೀವಲ್ವ, ಅದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಒಂದು ಬಟ್ಟೆ ಕೂಡ, ವೈಟ್ ಬಟ್ಟೆ ತಗೊಂಡು, ಬಿಳಿ ಬಟ್ಟೆ ತಗೊಂಡು ಅದರಲ್ಲಾರು ಹಿಂಡ್ಕೊಳ್ಬೋದು. ಅದನ್ನು ಆಗಲ್ಲ ಅಂತಂದರೆ ನೀವು ಈ ಸ್ಟ್ರೈನರ್ ಇದೆಯಲ್ಲ, ಕಾಫಿ ಸೋಸೋ ಅಂಥದ್ದು, ಅದರಲ್ಲೇ ಹಿಂಡ್ಕೊಳ್ಬೋದು. ತುಂಬ ಚೆನ್ನಾಗಿ ನೋಡಿ, ಈ ಥರದ್ದು ಒಂದು ಇಟ್ಕೊಂಡು ಕುಟ್ಟಿದ್ದೆಲ್ಲ ಆಗಿದೆ. ಈಗ ಹಾಕ್ಕೊಂಡು ಹೇಗೆ ಅದನ್ನು ಹಿಂಡಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. 1 ಸ್ಪೂನ್ ತಗೊಂಡು ಈ ಥರ ಹಮ್ಕಿದ್ರೆ ಅದು ಹಿಂಡ್ಕೊಳ್ಳುತ್ತೆ, ರಸ ಕೆಳಗಡೆ ಬರುತ್ತೆ. ಆ ರಸನ 1-2 ಕಾಳು ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಉಪ್ಪು ಹಾಕ್ಕೊಂಡು ಹರಳುಪ್ಪೆ ಹಾಕ್ಕೊಳ್ಳಿ, ಪುಡಿ ಉಪ್ಪು ಬೇಡ, ಹರಳುಪ್ಪು ಹಾಕ್ಕೊಳ್ಳಿ. ಇಷ್ಟು ರಸ ಬಂದಿದೆ. ಇದು ಹೆಚ್ಚು ಏನು ಕೊಡೋಕ್ಕಾಗಲ್ಲ. ಚಿಕ್ಕದು 1 ವರ್ಷ ಅಥವಾ 6 ತಿಂಗಳು 1 ವರ್ಷ ಮಗು ಆದರೆ 1-2 ಡ್ರಾಪ್ ಹಾಕಿ. ಮತ್ತು 5 ವರ್ಷದಿಂದ 6 ವರ್ಷದವರೆಗೂ ಮಗು ಇದ್ದರೆ 1 ಸ್ಪೂನ್ ಕೊಡಿ. ಆ ಸ್ಪೂನಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಸ್ಪೂನಲ್ಲಿ 1 ಸ್ಪೂನ್ ಕೊಡಿ. ಮತ್ತು ದೊಡ್ಡವರಾದರೆ 2 ಸ್ಪೂನು ನೈಟು ಮಲಗುವಾಗ ತೊಗೊಂಡು ಮಲ್ಕೊಂಡ್ಬಿಟ್ರೆ ಒಂದು ಕಫನೂ ಬರಲ್ಲ, ಕೆಮ್ಮು ಬರಲ್ಲ, ಮತ್ತು ಗಂಟ್ಲು ಕಟ್ತನೂ ಇರಲ್ಲ, ಗಂಟ್ಲು ಕೆರೆತ ಬರುತ್ತೆ, ಆ ಕೆರೆತ ಕೂಡ ಇರಲ್ಲ, ಎಲ್ಲ ನಿವಾರಣೆ ಆಗುತ್ತೆ. ಬಟ್ ಇವಾಗ ಆಗಿದೆ ನೋಡಿ. ಸೊ ಇವಾಗೆಲ್ಲ ಆಗಿದೆ. ಇದನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದನ್ನು ಕೂಡ ನಾನು ಹೇಳಿದ್ದೀನಿ ಹಿಂದೆನೂ ಕೂಡ, ಇವಾಗನೂ ಹೇಳ್ತಾ ಇದ್ದೀನಿ. ಪಾಪು ಆಗಿದ್ದರೆ ನಿಮಗೆ 6 ಮಂತಿಂದ 1 ಇಯರ್ ಪಾಪು ಆಗಿದ್ದರೆ 2 ಡ್ರಾಪ್ ಕೊಡಿ ನೈಟ್ ಮಲಗುವಾಗ. ಮತ್ತು ಒಂದು 5, 6, 7 ಇಯರ್ಸ್ ಮಗು ಆಗಿದ್ದರೆ, ಅಂದರೆ 4, 5, 6 ವರ್ಷದ ಮಗು ಆಗಿದ್ದರೆ 1 ಸ್ಪೂನ್ ಕೊಡಿ. ಮತ್ತು ದೊಡ್ಡವರಾಗಿದ್ದರೆ 2 ಸ್ಪೂನ್ ತೊಗೊಳ್ಳಿ. ಇನ್ನು ಅದರಲ್ಲಿ ಗಷ್ಟು ಉಳಿದಿದೆಯಲ್ವಾ, ಅದನ್ನು ಸುಮ್ಮನೆ ವೇಸ್ಟ್ ಮಾಡೋ ಬದಲು ಅದನ್ನು ಕೂಡ 1 ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಳ್ಳಿಸ್ಬಿಟ್ಟು, ಅದರಲ್ಲಿ ಈಗ 1 ಲೋಟ ಹಾಕಿದರೆ ಅದು 1/4 ಲೋಟ ಅಥವಾ ಅರ್ಧ ಲೋಟ ನೀರು ಬರೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಸೋಸಿಟ್ಕೊಂಡು ನೆಕ್ಸ್ಟ್ ಮಾರನೇ ದಿನ ಕೂಡ ಅದನ್ನು ತೊಗೊಳ್ಬೋದು. ಅದು ವೇಸ್ಟ್ ಆಗಲ್ಲ, ಏಕೆಂದರೆ ಇದರಲ್ಲಿ ಔಷಧಿ ಗುಣಗಳು ಎಲ್ಲ ಇರೋದ್ರಿಂದ ಇದನ್ನು ವೇಸ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಚೂರು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಚೆಂದ ಕುದ್ದು ಅದು ರಸ ಬಿಟ್ಕೊಂಡು ಬರುತ್ತೆ. ಆವಾಗ ನೀವು ಸೋದಿಸ್ಕೋಬೇಕಾಗುತ್ತೆ. ಸೋದಿಸ್ಕೊಂಡು ಇಟ್ಕೊಂಡು ಮಾರನೇ ದಿನ ನೀವು ನೈಟ್ ಕುಡ್ಕೊಂಡ್ರೂ ಆಗುತ್ತೆ. ಅಂದರೆ ಇವತ್ತು ತೊಗೊಂಡಿರೋದ್ರಿಂದ ಇನ್ನೂ ಸ್ವಲ್ಪ ಏನಾದರೂ ಗಂಟ್ಲು ಕೆರೆತ ಇದ್ದು ಗಸಗಸ ಅಂತಿದ್ರೆ ನಾಳೆ ಕೂಡ ನೀವು ತೊಗೊಳ್ಬೋದು. ಈ ಥರ ರೆಮಿಡಿನ ನೀವು ಕೂಡ ಮನೆಮದ್ದನ್ನು ಮಾಡ್ಕೊಳ್ಬೋದು. ಇದು ತುಂಬ ಉಪಯೋಗ ಆಗಿರುತ್ತೆ. ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಕೂಡ ತಗೊಳ್ಳೋ ಅಂಥ ಔಷಧಿ.
ಎಲ್ಲ ಮನೆಯಲ್ಲೇ ಸಿಗೋ ಅಂಥ ಪದಾರ್ಥಗಳು ಹಾಕಿ ಮಾಡುವಂಥದ್ದು. ಇದೇ ರೀತಿಯೂ ಕೂಡ ನೀವು ಮಾಡಿಕೊಂಡು ಕುಡ್ಕೊಳ್ಬೋದು. ಇವಾಗ ಎಲ್ಲರಿಗೂ ವೆದರ್ ಚೇಂಜ್ ಆಗಿರೋದ್ರಿಂದ ಎಲ್ಲರಿಗೂ ಈ ಥರ ಗಂಟಲು ಕೆರೆತ ಬಂದಿದೆ.